ಒಟ್ಟು ನಾವು 8 ಜನ ಮಕ್ಕಳು ನಮ್ಮ ತಂದೆಗೆ ನಮ್ಮ ತಂದೆ ಮೇಸ್ಟ್ರು ಸ್ಕೂಲ್ ಮಾಸ್ಟ್ರು 8 ಜನ 4 ಜನ ಗಂಡು ಮಕ್ಕಳು 4 ಜನ ಹೆಣ್ಣು ಮಕ್ಕಳು ನಮ್ಮಣ್ಣ ರಾಮೇಗೌಡ ಅಂತ ಅವರೇ ದೊಡ್ಡವರು ಅವರಾದಮೇಲೆ ಪಾರ್ವತಮ್ಮ ನಮ್ಮ ಅಕ್ಕ ತುಂಬ ಚೆನ್ನಾಗಿ ಓದೋರು ನಂಗೆ ಚೆನ್ನಾಗಿ ಜ್ಞಾಪಕ ಯಾಕಂತ ಹೇಳಿದ್ರೆ ನಮ್ಮಕ್ಕ ಎಸ್ ಎಲ್ ಸಿ ಓದ್ತಾಯಿದ್ರು ಆವಾಗಲೇ ನಮ್ಮ ರಾಜ್ಕುಮಾರ್ ತಂದೆಯವರು 53 ಎಕ್ಸ್ಪೈರ್ಡ್ ಆಗಿದ್ರು ಸರ್ ಮುತ್ತರಾಜವರು ತಂದೆ ಪ್ರಸಾದಪ್ಪನವರು ಅದಾದಮೇಲೆ ಒಂದು ದಿವಸ ಮುತ್ತರಾಜ್ ಬರ್ತಾರೆ ನಮ್ಮ ಮನೆಗೆ ಬರ್ತಾರೆ ನಮ್ಮ ಮನೆಗೆ ಬಂದು ಹೀಗೆ ಹೀಗೆ ಅಪ್ಪ ಹಿಂಗೆ ಆಗೋದ್ರು ಅಪ್ಪ 10 ವರ್ಷದಲ್ಲಿ ಮದುವೆ ಮಾಡ್ಕೋಬೇಕು ಪಾರ್ವತಿನ ಮಾಡ್ಕೋಬೇಕು ಅವ್ವ ಕಳಿಸಿದ್ದಾರೆ ಆಯ್ತಪ್ಪ ನಿಮ್ಮ ಮಾವ ಇಲ್ಲ ಊರಿಗೆ ಹೋಗಿದ್ದಾರೆ ದಾವಣಗೆರೆಯಲ್ಲಿದ್ದಾರೆ ಬಂದಮೇಲೆ ಹೇಳ್ತೀನಪ್ಪ ಸರಿ ಅವಾಗ ನನಗೆ 12-13 ವರ್ಷ ನನಗೆ ನನ್ನ ತಮ್ಮ ಗೋವಿಂದ ಎಲ್ಲೋ ಒಂದು ಫೋಟೋ ಮಡಗಿದ್ದೆ ಚೆನ್ನಾಗಿತ್ತು ನಾನು ಪಕ್ಕದಲ್ಲಿ ನಿಂತ್ಕೊಂಡಿದ್ದೆ ಗೋವಿಂದ್ರ ಎತ್ಕೊಂಡಿದ್ರು ನಮ್ಮ ಭಾವ ಅವ್ರು ನಾಟಕ ಕಂಪ್ನಿಯಿಂದ ಬಂದವರಲ್ವ ಕಾದು ಹಿಂದೆಲ್ಲ ಒಳ್ಳೆ ಕೂದಲು ಬಿಟ್ಕೊಂಡು ಬಂದು ಬಳಸ ಇಟ್ಕೊಂಡಿದ್ದ ಫೋಟೋ ಅದು ಏನಾಯಿತು ಗೊತ್ತಿಲ್ಲ ನನಗೆ ಸರಿ ಅವರು ಹೇಳಿಬಿಟ್ಟು ಹೋದರು ಸರ್ ನಮ್ಮ ಅಕ್ಕ ಎಸ್ ಎಲ್ ಸಿ ಓದ್ತಾಯಿದ್ರು ರಾಜ್ಕುಮಾರ್ ತಂದೆಯವರು ಹೋಗ್ಬಿಟ್ರು ಆಗೆಲ್ಲ ಪದಿ ತೀರ್ತಲ್ಲ 10 ವರ್ಷದಲ್ಲಿ ಮದುವೆ ಮಾಡಬೇಕು ಅಂತ ಸರಿ ನಮ್ಮ ಅತ್ತೆ ಬಂದರು ನಮ್ಮ ಅತ್ತೆ ರಾಜ್ಕುಮಾರ್ ತಾಯಿಯವರು ಮುತ್ತರಾಜವ್ರು ತಾಯಿಯವ್ರು ಬಂದರು ಇಲ್ಲ ನಾನು ಹೋಗೋದಿಲ್ಲ ಇಲ್ಲೇ ಇರ್ತೀವಿ ಸಾಲಗ್ರಾಮದಲ್ಲಿ ಅಪ್ಪಯ್ಯಣ್ಣ ಬರೋವ್ರು ನಮ್ಮ ತಂದೆಯನ್ನು ಅಪ್ಪಾಜಿ ಕೂಡ ಅಂತ ಆದರೆ ಅಪ್ಪಯ್ಯಣ್ಣ ಬರೋವ್ರು ನಾವು ಹೋಗೋದಿಲ್ಲ ಅಂತ ನಮ್ಮ ಅತ್ತೆ ಅಲ್ಲೇ ಉಳ್ಕೊಂಡು ನಮ್ಮ ತಂದೆ ಕಾಗದ ಬಾವಿಗೆಲ್ಲ ಫೋನ್ಗೇನು ಇಲ್ವಲ್ಲ ಅವಾಗೆಲ್ಲ ಕಾಗದ ಬರೀಬೇಕಲ್ಲ ಕಾಗದ ಬರೆದು ನಮ್ಮ ತಂದೆ ಬಂದರು ದಾವಣಗೆರೆಯಿಂದ ದಾವಣಗೆರೆಯಲ್ಲಿ ಬಂದು ಏನಪ್ಪ ಹೀಗೆ ಅಲ್ಲಕ್ಕವ್ವ ಈಗಿದ್ದಂಗೆ ಮದುವೆ ಮಾಡೋ ಹೆಂಗೋ ಮಾಡೋದು ಇಲ್ಲಕ್ಕಪ್ಪ ಅವನು ಬಿಡಲ್ಲ ಅವನು ಯಾಕೆ ಮಾತು ಹೇಳ್ತಾ ಇದ್ದೀನಿ ಯಾಕೆ ಬಂದರು ಮುತ್ತರಾಜ್ ಯಾಕೆ ಬಂದರು ರಾಜ್ಕುಮಾರ್ ಯಾಕೆ ಬಂದರು ನಮ್ಮ ಅತ್ತೆ ಯಾಕೆ ಬಂದರು ಅಂದರೆ ನಮ್ಮ ಅಕ್ಕ ನಂಜನಗೂಡಲ್ಲಿ ಹುಟ್ಟಿದ್ದು ನಂಜನಗೂಡಿನಲ್ಲಿ ಆಗ ನಂಜನಗೂಡಲ್ಲಿ ಕ್ಯಾಂಪ್ ಇತ್ತು ನಾಟಕ ಕಂಪನಿ ಇತ್ತು ಆ ಕಂಪನಿ ಇದ್ದಾಗ ಈ ಮಗು ಆದ ಮಗು ಹುಟ್ಟಿತ್ತು ನಮ್ಮ ಅಕ್ಕ ಹುಟ್ಟಿದ್ರೆ ಹುಟ್ಟಿದಾಗ ಒಂದು ತಿಂಗಳು 12-20 ದಿನ ಗೊತ್ತಿಲ್ಲ ನನಗೆ ಸರಿಯಾಗಿ ಮಗು ಹುಟ್ಟಿದಾಗ ಅವ್ರು ಬರ್ತಾರೆ ನೋಡೋಕ್ಕೆ ಅಂತ ಬರ್ತಾರೆ ನಮ್ಮ ಅಜ್ಜಿ ಇದ್ದರು ಲಕ್ಷ್ಮಮ್ಮ ಅಂತ ನಮ್ಮ ತಂದೆಯವ್ರ ತಾಯಿ ಅವ್ರು ಬಂದು ದೀಪದ ಬೆಳಕಲ್ಲಿ ಏ ಲಕ್ಷ್ಮಿ ನಮ್ಮ ಅವ್ರು ಕರೆಯೋರಾಗೆ ಎಲ್ಲ ಒಂದೇ ವಾರ್ಗಿಯರವರು ಏ ಲಕ್ಷ್ಮಿ ಆ ಮಗು ಕರ್ಕೊಂಬಾಗಿ ಮಗು ಎತ್ಕೊಂಬಾ ಅಂತ ಆ ಮಗು ಎತ್ಕೊಂಡು ಆ ದೀಪದ ಬೆಳಕಲ್ಲಿ ನನಗೆ ಇದ್ರದ್ದು ಚೆನ್ನಾಗಿ ಜ್ಞಾಪಕ ನನಗೆ ನಮ್ಮ ಅಜ್ಜಿ ಹೇಳೋರು ಯಾವಾಗಲೂ ಕೂಡ ನಮ್ಮ ಅಜ್ಜಿ ನಮ್ಮ ತಾಯಿಡು ಆ ಮಗು ಎತ್ಕೊಂಬಾರಿ ಆ ಪಿಲ್ಟು ಎತ್ಕೊಂಬಾರಿ ಅಂತ ನಮ್ಮ ಅಕ್ಕ ಸ್ವಲ್ಪ ಕಪ್ಪಿಗೆ ಇದ್ದಿದ್ದ ನಮ್ಮ ಅಕ್ಕ ಓಹೋ ಏನಪ್ಪ ಇದು ಈ ಗೊಂಬೆ ಹಿಂಗಿದೆಯಲ್ಲಪ್ಪ ನೋಡಿಬಿಟ್ಟ ಮಗು ನೋಡಿಬಿಟ್ಟು ಏ ಲಕ್ಷ್ಮಿ ಎಲ್ಲಿ ಅಪ್ಪಯ್ಯನ ಕರೆಯಿರಿ ಅಪ್ಪಯ್ಯಣ್ಣ ಅಂತ ನಮ್ಮ ತಂದೆ ಅಪ್ಪಯ್ಯ ಅಂತ ಕರೆಯೋರು ಅಪ್ಪಾಜಿ ಗೌಡ ಅಂತ ಅಪ್ಪಯ್ಯ ಅಂತ ಕರೆ ಅಪ್ಪಯ್ಯ ಬಾಯಲಿ ನೋಡಪ್ಪ ಒಂದು ಮಾತು ಹೇಳ್ತೀನಿ ಕೇಳ್ಕೊ ನಾನು ಕೆಂಪಿಗಿದ್ದೀನಿ ನೀನು ಕೆಂಪಿಗಿದೀಯ ನನ್ನ ಹೆಂಡ್ತೀನು ಲಕ್ಷ್ಮಿ ಕರ್ಗಿದ್ದಾಳೆ ನಿನ್ನ ಹೆಂಡ್ತಿ ಲಕ್ಷ್ಮಮ್ಮ ಅವಳು ಲಕ್ಷ್ಮಿ ಅವಳು ಕರ್ಗಿದ್ದಾಳೆ ನೀನು ಕೆಂಪಿಗಿದೆ ನಾನು ಕೆಂಪಿಗಿದ್ದೀನಿ ನನ್ನ ಮಗನು ಕೆಂಪಿಗಿದ್ದಾನೆ ಅಲ್ವಾ ಇವಳು ಕರ್ಗಿದ್ದಾಳೆ ಕರ್ಗಿ ಪಾರ್ವತಿ ಪಾಪಚ್ಚಿ ಅಂತ ಕರೆಯೋದು ಇವಳು ನನ್ನ ಮಗನಿಗೆ ಕೊಡಬೇಕು ನಮ್ಮ ಅಜ್ಜಿ ಇದೆ ಲಕ್ಷ್ಮಮ್ಮ ಏನೇ ಬಾಪ ಕೊಡಪ್ಪ ಈ ಕಡೆ ನೀನು ಹಸಿ ಕೊಡ್ತೀಯ ಆಮೇಲೆ ಏ ಲಕ್ಷ್ಮಿ ಹಂಗೆಲ್ಲ ಕಣಮ್ಮ ಏನು ಹೇಳ್ತೀಯ ಅಪ್ಪಯ್ಯ ಇದೇ ಸಾಕ್ಷಿ ಕಣ ಇದೇ ಮಾತು ಕಣು ಅಂತ ಹೇಳಿ ಯಾರು ಹೇಳ್ಕೊತಾರೆ ಆ ಥರ ನಮ್ಮ ಅತ್ತೆ ಬಂದರು ಅತ್ತೆ ಬಂದು ನಮ್ಮ ತಂದೆಯ ಇಲ್ಲಪ್ಪ ಮದುವೆ ಮಾಡಿಬಿಡಬೇಕು ಅವನು ಬಿಡಲ್ಲ ಯಾಕೆಂದರೆ ನಮ್ಮ ಯಜಮಾನರು ನಿಮಗೆ ಮಾತು ಕೊಟ್ಟಿದ್ದಾರೆ ನೀನು ಮಾತು ಕೊಟ್ಟಿದ್ದೀಯಾ ಮಾತು ಉಳಿಸ್ಕೋಬೇಕಲ್ಲಪ್ಪ ಅವನು ಅವ್ರ ಅಪ್ಪನ ಮಾತು ಮೀರೋದಿಲ್ಲ ನಿಮ್ಗೆ ಗೊತ್ತಿಲ್ಲ ಮುತ್ತರಾಜು ಅಂತ ಹೇಳಿ ಆವಾಗ ನಮ್ಮ ಅಕ್ಕ ಎಸ್ ಎಲ್ ಸಿ ಓದ್ತಾ ಇರ್ತದೆ ನಮಗೂ ಬಡತನ ಯಾರೇನು ಯಾರೇನು ನಮಗೂ ಬಡತನ ನಮಗೂ ಬಡತನ ಯಾವಾಗ ಮಾಡ್ಕೊಳ್ಳೋಣ ಬಿಡಪ್ಪ ಅಂತ ಹೇಳಿ ನಂಜನಗೂಡಿನಲ್ಲಿ ರಾಣಪ್ಪ ಛತ್ರ ಅಂತ ಇದೆ ಅಲ್ಲಿ 54ನೇ ಇಸಿ ಒಳಗೆ ಮದುವೆ ಆಗಿದೆ